समय अभाव इदे शिव बाल भाव होरगडे बा नेनप मार्को निन्ना दिव्य वादा विशाल वादा स्वरूपना नेनप मार्को प्रयत्न मार्ता इदिनी अम्मा अदरे यावदु नेनपे आगता इल्ला नंदी नीवु नन्न मगनिगे अवन स्वरूपन नेनपागो हाग माड़ी ನನಗನ್ಸುತ್ತೆ ನೀವೊಂದು ವೇಳೆ ಪ್ರಯತ್ನ ಪಡೋದ್ರಿಂದ ಇವನಿಗೆ ತನ್ನ ಸ್ವರೂಪ ನೆನಪಾಗಬಹುದು ಹೇಳು ಗೆಳೆಯ ನನ್ನ ಕ್ಷಮಿಸಿ ಪ್ರಭು ನನ್ನಲ್ಲಿ ಅಷ್ಟು ಶಕ್ತಿ ಎಲ್ಲಿದೆ ನಾನು ನಿಮಗೆ ನಿಮ್ಮ ನಿಜ ಸ್ವರೂಪನ ಹೇಗೆ ನೆನಪು ಮಾಡಿಸೋದಕ್ಕೆ ಸಾಧ್ಯ ನಾನಂತೂ ನಿಮಗೆ ಕೇವಲ ನಿಮ್ಮ ಕಥೆಗಳನ್ನು ಹೇಳಬಹುದು ಅಷ್ಟೇ ಪ್ರಭು ಕಥೆ ಕೇಳೋದು ಅಂದ್ರೆ ನನಗೆ ತುಂಬಾ ಇಷ್ಟ ಗೆಳೆಯ ಹೇಳು ಈ ಕಥೆ ತುಂಬಾ ಹಿಂದಿನದು ಪ್ರಭು ಆಗ ಜಗತ್ತಿಗೆ ಇದೇ ರೀತಿಯ ಒಂದು ಸಂಕಷ್ಟ ಎದುರಾಗಿತ್ತು ಆಮೇಲೆ ಏನಾಯ್ತು ಗೆಳೆಯ ಸಂಕಷ್ಟದ ಪರಿಹಾರ ಹೇಗಾಯ್ತು ಕಷ್ಟದ ಪರಿಹಾರಕ್ಕಾಗಿ ಎಲ್ಲ ದೇವತೆಗಳು ನಾರಾಯಣನ ಹತ್ರ ಹೋದ್ರು ಅವರನ್ನ ಪ್ರಾರ್ಥನೆ ಮಾಡಿದ್ರು ಆಗ ನಾರಾಯಣನೇ ಅವರಿಗೆ ದಾರಿ ತೋರಿಸಿದ್ರು ಪ್ರಭು ದೇವತೆಗಳೇ ನೀವು ಕಳ್ಕೊಂಡಿರೋ ವಿಶ್ವಾಸ ಶ್ರೀ ಅಂದ್ರೆ ಸ್ವರ್ಗನ ಪುನಃ ಪಡೆಯೋದಕ್ಕೆ ಕೇವಲ ಒಂದೇ ಉಪಾಯ ಇರೋದು ಸಮುದ್ರ ಮಂಥನ ನೀವು ನಮಗೆ ಆದೇಶ ನೀಡಿ ಪ್ರಭು ಸಮುದ್ರ ಮಂಥನವನ್ನ ನಾವು ಖಂಡಿತ ಮಾಡ್ತೀವಿ ಆದರೆ ಈ ಕಾರ್ಯ ಅಷ್ಟು ಸರಳ ಅಲ್ಲ ದೇವರಾಜ ವಿಶಾಲ ಸಮುದ್ರ ಮಂಥನ ಕೇವಲ ನೀವು ದೇವತೆಗಳು ಮಾಡೋದಲ್ಲ ಈ ಕಾರ್ಯದಲ್ಲಿ ಅಸುರರು ಸಹಕರಿಸೋದು ಅನಿವಾರ್ಯ ಇದೆ ಆದರೆ ಪ್ರಭು ಅಸುರರು ದೇವತೆಗಳ ಶತ್ರುಗಳು ಲೋಭ ಶತ್ರುಗಳನ್ನು ಹತ್ರ ತರುತ್ತೆ ದೇವರಾಜ ಇಂದ್ರ ಮನೋವಂಚಿತ ಫಲನ ಪಡೆಯೋದಕ್ಕೆ ನೀವು ಜೊತೆಯಾಗಿ ಸಮುದ್ರ ಮಂಥನ ಮಾಡಬೇಕಾಗುತ್ತೆ ದೇವತೆಗಳು ಆಮೇಲೆ ಏನ್ ಮಾಡಿದ್ರು ದೇವತೆಗಳು ಅಸುರರ ಜೊತೆ ಸೇರಿ ಸಮುದ್ರ ಮಂಥನ ಮಾಡಿದ್ರು ಪ್ರಭು ಆದ್ರೆ ಸಮುದ್ರ ತುಂಬಾ ವಿಶಾಲವಾಗಿರುತ್ತೆ ಅಲ್ವಾ ಗೆಳೆಯ ಅದ್ರ ಮಂಥನ ಹೇಗ್ ಮಾಡಿದ್ರು ಮಂದ್ರಾಚಲ ಪರ್ವತಾನ ಕಡೆಗೋಲ್ ಮಾಡಿದ್ರು ಮತ್ತೆ ನಿಮ್ಮ ಕತ್ತಲ್ಲಿ ಹಾರ ಆಗಿರೋ ವಾಸುಕಿ ನಾಗಾನೇ ಹಗ್ಗ ಆದ್ರೆ ನೀರಲ್ಲಿ ಕಡೆಗೋಲ್ ಹೇಗ್ ನಿಲ್ತು ನೋಡಿ ಮಂದ್ರಾಚಲ ಪರ್ವತ ಭದ್ರವಾಗಿ ನಿಲ್ಲದೇ ಇದ್ರೆ ಸಮುದ್ರ ಮಂಥನ ಅಸಂಭವ ಹೇ ನಾರಾಯಣ ನಮಗೆ ದಾರಿ ತೋರಿಸಿ ಪ್ರಭು ನಮ್ಮನ್ನ ಈ ಕಷ್ಟದಿಂದ ಪಾರು ಮಾಡಿ ಅಸಹಾಯಕ ದೇವತೆಗಳ ಮಾತುಗಳನ್ನು ಕೇಳಿ ನಾರಾಯಣ ಕೂರ್ಮಾವತಾರ ತಾಳಿದ್ರು ಸಮುದ್ರದ ಕೆಳಗಡೆ ಹೋಗಿ ಮಂದ್ರಾಚಲ ಪರ್ವತಕ್ಕೆ ಅವರೇ ಆಧಾರ ಸ್ತಂಭವಾದರು ಪ್ರಭು ಹಾಗೆ ಮಂದ್ರಾಚಲ ಪರ್ವತ ನೀರಲ್ಲಿ ಸ್ಥಿರವಾಯಿತು ಆಗ ಆರಂಭ ಆಯಿತು ಸಮುದ್ರ ಮಂಥನ ಸಮುದ್ರ ಮಂಥನ ಪ್ರಾರಂಭ ಆಗ್ತಿದ್ದ ಹಾಗೆ ಮೊದಲನೇ ರತ್ನದ ರೂಪದಲ್ಲಿ ಕಾಲಕೂಟ ವಿಷ ಹೊರಗಡೆ ಬಂತು ಮತ್ತೆಲ್ಲ ಕಡೆ ಹರಡ್ತಾ ಇತ್ತು ಆ ಹಾಲಾಹಲದ ಪ್ರಭಾವದಿಂದ ಎಲ್ಲರೂ ಒದ್ದಾಡ್ತಾ ಇದ್ರು ಅಲ್ಲಿ ಎರಡು ಕಡೆಯಿಂದನೂ ಆಹಾಕಾರ ಶುರುವಾಯಿತು
ರಕ್ಷಣೆ ಮಾಡಿ ಪ್ರಭು. ಈ ಹಾಲಾಹಲವನ್ನು ತಡೆಯೋ ಸಾಮರ್ಥ್ಯ ನನ್ನಲ್ಲಿಲ್ಲ ನಾರಾಯಣ. ಇದನ್ನು ನಾನು ತಡೆಯೋಕ್ಕಾಗಲ್ಲ ಬ್ರಹ್ಮದೇವ. ಮತ್ತೆ ಯಾರು ತಡೆದ್ರು ಆ ಹಾಲಾಹಲನ ಗೆಳೆಯ? ಸರಿ, ಹಾಗಾದ್ರೆ ನಾನು ಅವ್ರ ಹೆಸರನ್ನ ನಿನ್ ಹತ್ರ ಕೇಳೋದಿಲ್ಲ. ಆದ್ರೆ ಮೊದ್ಲು ನೀನ್ ಇದನ್ನ ನನಗ್ ಹೇಳು, ಸಮುದ್ರದಲ್ಲಿ ಬರೀ ವಿಷ ಮಾತ್ರ ಇರುತ್ತಾ? ಇಲ್ಲ ಇಲ್ಲ ಪ್ರಭು, ಸಮುದ್ರದಲ್ಲಿ ಜಲಚರ ಜೀವಿಗಳಿರುತ್ತೆ, ರತ್ನ ಇರುತ್ತೆ. ಅದರಿಂದಾನೆ ಸಮುದ್ರ ಮಂಥನದಲ್ಲಿ ಹಾಲಹಾಲ ಬಿಟ್ಟು 13 ಬೇರೆ ರತ್ನಗಳು ಸಿಕ್ಕಿದ್ದು. ಆ ರತ್ನಗಳ ಹೆಸರೇನು ಗೆಳೆಯ? ಕಾಮಧೇನು ಹಸು, ಉಚ್ಚೈಶ್ರವ ಕುದುರೆ, ಐರಾವತ ಆನೆ, ಕೌಸ್ತುಭ ಮಣಿ, ಕಲ್ಪವೃಕ್ಷ, ರಂಭೆ ಅಪ್ಸರೆ, ವಾರುಣಿ, ಪಾರಿಜಾತ ವೃಕ್ಷ, ಪಾಂಚಜನ್ಯ ಶಂಖ, ಚಂದ್ರ, ಧನ್ವಂತರಿ ವೈದ್ಯ, ದೇವಿ ಲಕ್ಷ್ಮಿ, ಮತ್ತೆ ಅಮೃತ ಕಲಶ ಪ್ರಭು. ಆ ಹಾಲಾಹಲದ ಜೊತೆ ಈ ರತ್ನ ಮತ್ತೆ ಜಗತ್ತಿನ ರಕ್ಷಣೆಗೆ ಪರಿಹಾರನು ನಾರಾಯಣನೇ ಕೊಟ್ಟಿದ್ದು ಪ್ರಭು. ಪ್ರಭು, ನೀವು ರಕ್ಷಕರು, ಸಮಸ್ತ ಜಗತ್ತಿನ ರಕ್ಷಣೆ ಮಾಡೋದಿಕ್ಕೆ ನೀವೇ ಏನಾದರೂ ದಾರಿ ಹುಡುಕಬೇಕಾಗುತ್ತೆ. ನಾನು ವಿವಶನಾಗಿದ್ದೀನಿ ಬ್ರಹ್ಮದೇವ. ಹಾಗಾದ್ರೆ ಈ ಕಾರ್ಯ ಯಾರಿಂದ ಸಾಧ್ಯ ಆಗುತ್ತೆ ನಾರಾಯಣ? ಮಹಾದೇವನಿಂದ ಮಾತ್ರ ಸಾಧ್ಯ. ಮಹಾದೇವ, ನಾವು ಅವರ ಧ್ಯಾನ ಮಾಡಬೇಕು. ಸಮಸ್ಯೆನೇ ಈ ಜಗತ್ತಿನ ಕಷ್ಟ, ನನ್ನ ಕಷ್ಟನೇ. ನನ್ನ ಜಗತ್ತನ್ನ ಕಾಪಾಡೋದಕ್ಕೆ ಈ ಹಾಲಹಲನ ನಾನು ಕುಡಿತೀನಿ. ಆಗ ಮಹಾದೇವನೇ ವಿಷ ಕುಡಿಯೋ ನಿರ್ಧಾರ ಮಾಡಿದ್ರು.
ಹಾಗೆ ಮಹಾದೇವ ಹಾಲಾಹಲ ಕುಡಿದು ಜಗತ್ತನ್ನ ನಾಶದಿಂದ ಕಾಪಾಡಿದರು. ಸ್ವರ್ಗ, ಸುಖ ಮತ್ತು ರತ್ನ ಎಲ್ಲ ಸುರಕ್ಷಿತವಾದವು. ಇದು ಅದ್ಭುತವಾದ ಕತೆ, ನಂಬೋದಿಕ್ ಸಾಧ್ಯನೇ ಇಲ್ಲ. ಇಲ್ಲ ಶಿವ, ಇದು ಕಥೆ ಅಲ್ಲ, ಇದು ಸತ್ಯ. ಮತ್ತೆ ಹಾಲಾಹಲ ಕುಡಿದಿರೋ ಮಹಾದೇವನು ಸತ್ಯನೇ. ಹಾಗೆ ನೀನಿವತ್ತು ಆ ಸತ್ಯನ ಪುನರಾವರ್ತನೆ ಮಾಡಬೇಕು ಕಂದ. ಇವತ್ತು ನೀನು ಬ್ರಹ್ಮಾಂಡನ ವಿನಾಶದಿಂದ ಕಾಪಾಡೋ ಪ್ರಯತ್ನ ಮಾಡಬೇಕು ಶಿವ. ನಿಮ್ಮ ಆಜ್ಞೆ ಅಮ್ಮ. ಒಮ್ಮೆ ಈ ವಿಷಪಾನದಿಂದ ಈ ಜಗತ್ತನ್ನ ಕಾಪಾಡೋದೇ ಆದ್ರೆ ನಾನು ಈ ಕೆಲಸ ಖಂಡಿತವಾಗ್ಲೂ ಮಾಡ್ತೀನಿ. ನಡಿ ಗೆಳೆಯ, ನನ್ನ ವಿಷಪಾನ ಮಾಡೋ ಜಗಕ್ಕೆ ಕರ್ಕೊಂಡು ಹೋಗು. ಅಪ್ಪಣೆ ಕೊಡಿ ಅಮ್ಮ, ಮತ್ತೆ ನಿಮ್ ಆಶೀರ್ವಾದ ಕೂಡ. ಹೋಗು ಶಿವ, ಈ ಜಗತ್ತನ್ನ ಸಂಕಷ್ಟದಿಂದ ಕಾಪಾಡು. ನನ್ನ ಆಶೀರ್ವಾದ ಸದಾ ನಿನಗಿರುತ್ತೆ. ಬನ್ನಿ ಪ್ರಭು. ಸರಸ್ವತಿ, ಈ ರತ್ನ ಅಂತೂ ಸಮುದ್ರ ಮಂಥನದಿಂದ ಸಿಕ್ಕಿದ್ದು, ಮತ್ತೆ ನಾನು ಕೂಡ ಅದರ ಮೂಲಕನೇ ಬಂದಿದ್ದು. ಹಾಗಾದ್ರೆ ಈ ವಿಷವೃತ್ತ ನನ್ನನ್ನು ಕೂಡ? ಇಲ್ಲ ದೇವಿ ಲಕ್ಷ್ಮಿ, ನೀವು ಮಾತ್ರ ಅಲ್ಲ, ಈ ವಿಷವೃತ್ತದೊಳಗೆ ನಮ್ ಜೊತೆ ಸಂಪೂರ್ಣ ಬ್ರಹ್ಮಾಂಡನು ಸಮಾಪ್ತಿಯಾಗುತ್ತೆ. ಇಲ್ಲ ಮಹಾದೇವ, ಇಲ್ಲ, ನನ್ನ ಕಣ್ಣಲ್ಲಿ ಈ ಜಗತ್ತು ನಾಶ ಆಗೋದನ್ನ ನಾನ್ ನೋಡೋದಕ್ಕಾಗೋದಿಲ್ಲ. ಬನ್ನಿ ಮಹಾದೇವ, ಈ ಮಹಾವಿನಾಶನ ತಡೀರಿ. ಸಾಧ್ಯ ಇಲ್ಲ, ಈ ವಿಷವೃತ್ತ ಸ್ತ್ರೀ ಶಕ್ತಿನ ನಾಶ ಮಾಡೋದಕ್ ಬಿಡಬಾರ್ದು. ನಾನು ಈ ವಿಷವೃತ್ತದ ಮುಂದೆ ನಮ್ಮ ಶಕ್ತಿಗಳೆಲ್ಲ ಕ್ಷೀಣವಾಗ್ತಾ ಇದೆ. ಮತ್ತೀಗ ಈಗೇನ್ ಮಾಡೋದು? ಈ ವಿಷವೃತ್ತನ ಇನ್ಯಾರು ತಡೆಯೋದಕ್ಕೆ ಸಾಧ್ಯ ಇಲ್ಲ ದೇವಿ ಪಾರ್ವತಿ. ತ್ರಿಮೂರ್ತಿಗಳು ಬಾಲರೂಪ ಪಡೆದಿರೋ ಕಾರಣದಿಂದ ಸಂಪೂರ್ಣ ಸೃಷ್ಟಿ ಸಮತೋಲನವನ್ನ ಕಳ್ಕೊಂಡಿದೆ. ಮಹಾಪ್ರಳಯದ ಮೊದಲನೇ ಹೆಜ್ಜೆಯಾಗಿ ಈಗಷ್ಟೇ ದೇವಿ ಲಕ್ಷ್ಮಿನ ವಿಷವೃತ್ತ ಆವರಿಸಿಕೊಂಡಿದೆ.
ಮುಂದೆ ಯಾವಾಗ್ಲಾದ್ರೂ ಯಾವ ಕ್ಷಣದಲ್ಲಾದ್ರೂ ನಮ್ಮನ್ನು ಕೂಡ ಆವರಿಸಿಕೊಳ್ಬಹುದು. ಆಗ ನಾವು ಕೂಡ ಅದಕ್ಕೂ ಮೊದಲು ನನ್ನ ಮಹಾದೇವ ಇಲ್ಲಿಗೆ ಬರಬೇಕು, ಬಂದು ಈ ಜಗತ್ತನ್ನು ಕಾಪಾಡಬೇಕು. ಎಲ್ಲಿಗೆ ಹೋಗ್ತಿದ್ದೀವಿ ಗೆಳೆಯ? ಅಂತರಿಕ್ಷದಲ್ಲಿ ಪ್ರಭು. ಇಲ್ಲೇ ವಿಷದ ವಿಸರ್ಜನೆ ಆಗ್ತಿರೋದು. ಈ ಸರಿ ವಿಷದ ಉತ್ಪತ್ತಿ ಅಂತರಿಕ್ಷದಲ್ಲಾಗಿದೆ ಪ್ರಭು. ಇದನ್ನ ತಡಿದೇ ಇದ್ರೆ ಈ ಜಗತ್ತಿನಲ್ಲಿರೋದೆಲ್ಲ ನಾಶ ಆಗುತ್ತೆ ಪ್ರಭು. ಈ ಜಗತ್ತಿಗೆ ನಿಮ್ಮ ಅವಶ್ಯಕತೆ ಖಂಡಿತವಾಗ್ಲೂ ಇದೆ ಪ್ರಭು. ಬೇಗ ಹೋಗು ಗೆಳೆಯ, ನನ್ಗೆ ನಮ್ಮಅಮ್ಮ ಹೇಳಿದ್ದಾರೆ ಅವಶ್ಯಕತೆ ಇದ್ದಾಗ ಸಹಾಯ ಮಾಡೋದು ತುಂಬಾನೇ ಮುಖ್ಯ ಆಗುತ್ತೆ ಗೆಳೆಯ. ನಾನು ಕಲ್ಪನೆ ಕೂಡ ಮಾಡಿರ್ಲಿಲ್ಲ ನನ್ನ ಚಿಕ್ಕ ತಪ್ಪಿದ್ದಾಗಿ ಇಂಥ ಭಯಂಕರ ಸ್ಥಿತಿ ಬರುತ್ತೆ ಅಂತ. ನಿನ್ನ ದೋಷಿ ಅನ್ಕೋಬೇಡ ದೇವಿ ಪಾರ್ವತಿ, ಆದ್ರೆ ತಪ್ಪು ನಂದೆ. ನನ್ನ ಜಪ ತಪ್ಪದಿಂದ ನಾನು ಮಹಾದೇವನನ್ನ ಪತಿಯಾಗಿ ಪಡ್ಕೊಂಡಿದ್ದೇನೋ ನಿಜ, ಆದ್ರೆ ಅವರನ್ನ ಪಡ್ಕೊಂಡು ಪಡ್ಕೊಳ್ದೆ ಹೋದೆ. ಒಬ್ಬ ಪುರುಷನ್ನ ಪತಿಯಾಗಿ ಪಡೆಯೋದೊಂದೇ ಒಬ್ಳು ಸ್ತ್ರೀಗೆ ಸಾಕಾಗೋದಿಲ್ಲ, ಅವರನ್ನ ಅರ್ಥ ಮಾಡಿಕೊಂಡು ಗುರುತಿಸೋದು ತುಂಬಾ ಮುಖ್ಯ ಆಗುತ್ತೆ. ಆದ್ರೆ ನಾನು ನನ್ನ ಮಹಾದೇವನನ್ನ ಅರ್ಥ ಮಾಡಿಕೊಳ್ಳೇ ಇಲ್ಲ. ಅವರ ಮಹತ್ವ, ಮೌಲ್ಯತೆ, ರುಚಿ, ಅಭಿರುಚಿ, ಸ್ವಭಾವ ಏನು ಅರ್ಥ ಮಾಡಿಕೊಳ್ಳಿಲ್ಲ ನಾನು. ನನ್ನ ಶಾಂತ, ಏಕಾಂತ ಮತ್ತೆ ಮುಗ್ಧ ಶಿವನಿಗೆ ಸಾಂಸಾರಿಕ ಜವಾಬ್ದಾರಿನ ಅರ್ಥ ಮಾಡಿಸೋ ಅಂತ ಹಠ ಹಿಡ್ದು ಕೂತೆ ನಾನು. ನಾನು ನನ್ನ ಶಿವನನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ನೀನು ಹೀಗ್ ದುಃಖ ಪಡೋದು ವ್ಯರ್ಥ. ಈ ಮಹಾವಿನಾಶಕ್ಕೆ ಯಾರಾದ್ರೂ ಕಾರಣ ಅಂತ ಇದ್ರೆ ಅದು ಸತಿ ಅನಸೂಯ. ತನ್ನ ಹಠ, ಅಹಂಕಾರ ಮತ್ತು ಮೋಹಕ್ಕೆ ಬಿದ್ದು ಅವಳು ಜಗತ್ತನ್ನ ಮತ್ತು ನಮ್ಮನ್ನ ವಿನಾಶದ ಕಡೆ ದೂಡ್ತಿದ್ದಾಳೆ. ಯಾಕೆ? ನನ್ನಿಂದ ದೊಡ್ಡ ತಪ್ಪಾಗಿದೆ ಋಷಿವರ್ಯ, ನನ್ನಿಂದ ದೊಡ್ಡ ತಪ್ಪಾಗಿದೆ, ತುಂಬಾನೇ ದೊಡ್ಡ ತಪ್ಪಾಗಿದೆ ಋಷಿವರ್ಯ. ಒಬ್ಬ ತಾಯಿಯಾಗಿ ನೀವು ಮಾಡ್ತಾ ಇರೋ ಚಿಂತೆ ಸರಿಯಾಗೇ ಇದೆ ದೇವಿ, ಆದ್ರೆ ನೀವು ಬರೀ ತಾಯಿ ಅಷ್ಟೇ ಅಲ್ಲ, ನೀವು ಮಹಾಸತಿ ಕೂಡ. ಮಹಾಸತಿ ಆಗಿರೋದ್ರಿಂದಾನೆ ಇಡೀ ಜಗತ್ತಿಗೆ ಒಳ್ಳೇದು ಮಾಡೋದು ನಿಮ್ದೇ ಜವಾಬ್ದಾರಿಯಾಗಿದೆ ದೇವಿ. ನಾನು ನನ್ನ ಮಗನನ್ನ ಮೃತ್ಯುವಿನ ಬಾಯಿಗೆ ದೂಡ್ಬಿಟ್ಟರು ಶಿವರ್ಯ, ಅಂತ ಮುಗ್ಧ ಬಾಲಕನಿಂದ ಸಂಕಷ್ಟವನ್ನ ನಿಭಾಯಿಸೋ ಜವಾಬ್ದಾರಿ ಅಪೇಕ್ಷೆ ಮಾಡಿದ್ದು ತಪ್ಪಾಯ್ತು ಋಷಿವರ್ಯ. ಆದ್ರಿಂದ ನಾನು ನನ್ನ ಮಗನ ರಕ್ಷಣೆಗೋಸ್ಕರ ಅವನ ಹತ್ರ ಹೋಗ್ಲೇಬೇಕು ಋಷಿವರ್ಯ. ಇದು ಹೇಗ್ ಸಾಧ್ಯ ದೇವಿ? ಶಿವ ಹೋಗಿರೋ ಜಾಗಕ್ಕೆ ನಾವು ಮಾನವರಾಗಿ ಹೋಗಕ್ಕಾಗಲ್ಲ, ಆ ಜಾಗ ಮಾನವನ ಪರಿಧಿನ ಮೀರಿದ್ದು ದೇವಿ. ನಾನು ಮಹಾಸತಿ ಅನಸೂಯ, ಅಸಾಧ್ಯವಾದದ್ದನ್ನ ಸಾಧ್ಯ ಮಾಡುವಂಥವಳು, ತ್ರಿಮೂರ್ತಿಗಳ ತಾಯಿ ಮಹಾಸತಿ ಅನಸೂಯ. ನಾನು ನನ್ನ ಸತಿತ್ವದ ಬಲದಿಂದ ದಿಕ್ಪಾಲಕರನ್ನ ಆವಾಹನೆ ಮಾಡ್ತಿದ್ದೀನಿ ಮತ್ತು ನನಗೆ ಪೂರ್ಣ ವಿಶ್ವಾಸ ಇದೆ ಅವರು ನನಗೆ ಖಂಡಿತವಾಗ್ಲೂ ಸಹಾಯ ಮಾಡೇ ಮಾಡ್ತಾರೆ. ನೀವು ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದೇವೆ. ಸೃಷ್ಟಿ ತನ್ನ ಸಮತೋಲನ ಕಳ್ಕೊಂಡಿದೆ, ವಿಷ ವಿಸರ್ಜನೆ ಆಗಿದ್ರಿಂದ ಎಲ್ಲರೂ ಶಕ್ತಿಹೀನರಾಗಿದ್ದಾರೆ. ಆದ್ರೂ ಸಹ ನಾನು ನನ್ನ ಪ್ರಯತ್ನವನ್ನ ಖಂಡಿತ ಮಾಡ್ತೀನಿ. ಹೇ ದಿಕ್ಪಾಲಕರೇ, ಹೇ ಸೂರ್ಯದೇವ, ಹೇ ಚಂದ್ರದೇವ, ನಾನು ಮಹಾಸತಿ ಅನಸೂಯ, ತ್ರಿಮೂರ್ತಿಗಳ ತಾಯಿ,
ಎಲ್ಲಾ ದಿಕ್ಪಾಲಕರನ್ನು ಆವಾಹನೆ ಮಾಡ್ತಿದ್ದೀನಿ. ನೀವೆಲ್ಲರೂ ನಾನು ನನ್ನ ಪುತ್ರ ಶಿವನ್ ಹತ್ರ ತಲುಪೋದಕ್ಕೆ ದಯವಿಟ್ಟು ಸಹಾಯ ಮಾಡಿ.